ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಫ್ರೆಂಡ್ಸ್. ಏನಂತ ಹೇಳಿದ್ರೆ ಇವತ್ತು ನಾವು ಒಂದು ಸ್ಪಾಟ್ ಅಲ್ಲಿ ಇದ್ವಿ, ಹೋಟೆಲ್ ಮೆಟ್ರೋ ಟ್ರೈನ್ ಅಂತ ಹೇಳಿ. ನಿಮಗೆಲ್ಲರೂ ಗೊತ್ತಿರಬಹುದು, ಗೊತ್ತಿರುವಂತ ಸ್ಪಾಟ್ ಇಲ್ಲಿ ಫೇಮಸ್ ಅಂತ ಹೇಳಿದ್ರೆ ಟಿಕ್ಕಾ. ಅದೇ ರೀತಿ ಗ್ರಿಲ್ ಅಲ್ಲ, ಹೈಯೆಸ್ಟ್ ಎಲ್ಲಿಂದೆಲ್ಲ ಜನರು ಬಂದು ಟಿಕ್ಕಾ ಅಲ್ಲ ತಿಂತಾರೆ. ಹಾಗಾದ್ರೆ ಇದು ಟೇಸ್ಟ್ ಒಂದು ವ್ಯೂ ಅಲ್ಲೇ ಇಲ್ವಾ ಅಂತ ಹೇಳಿ ಬಂದೆ ಫ್ರೆಂಡ್ಸ್. ಹೋಗ ಫ್ರೆಂಡ್ಸ್, ಏನಂತ ಹೇಳಿದ್ರೆ ಆರ್ಡರ್ ಮಾಡಿದ್ವಿ ಟಿಕ್ಕಾ ಮತ್ತು ಪರೋಟ ಆರ್ಡರ್ ಮಾಡಿದ್ರೆ. ಇಲ್ಲಿ ಸ್ಪೆಷಲ್ ಅಂತ ಹೇಳಿದ್ರೆ ಟಿಕ್ಕಾ, ಎಲ್ಲರೂ ಈ ನೈಟ್ ಟೈಮ್ ಎಲ್ಲರೂ ಹೈಯೆಸ್ಟ್ ಆಗಿ ಬರ್ತಾರೆ, ಫ್ಯಾಮಿಲಿ ಆಗಲಿ ಫ್ರೆಂಡ್ಸ್ ಆಗಲಿ ಎಲ್ಲರೂ ಬರ್ತಾರೆ. ಹಾಗಾದ್ರೆ ಇಲ್ಲಿ ರನ್ನಿಂಗ್ ಐಟಮ್ ಟಿಕ್ಕಾ ಅಂತ ಹೇಳಿದ್ರೆ ಫ್ರೆಂಡ್ಸ್ ಏನಂತ ಹೇಳಿದ್ರೆ ಟೇಸ್ಟ್ ಮಾಡಿ ನೋಡ್ಬೇಕು. ಮತ್ತೆ ಇದು ಹಲವಾರು ವರ್ಷಗಳಿಂದ ರನ್ನಿಂಗ್ ಆಗುವಂತ ಒಂದು ಮೈನ್ ಏರಿಯಾದಲ್ಲಿ ಇರುವಂತ ಒಂದು ಶಾಪ್ ಇದು ಹೋಟೆಲ್. ಇದು ಅವರೆಲ್ಲರೂ ಸದಾ ಪುತ್ತೂರು ಆಲ್ ಓವರ್ ಮ್ಯಾಂಗ್ಳೂರ್ನವರು ಕೂಡ ಇಲ್ಲಿ ಬರ್ತಾರೆ ಟಿಕ್ಕಾ ತಿನ್ನುವಂತ. ಇದು ಮಸಾಲ ಎಲ್ಲ ಸ್ಪೈಸಿ ಐಟಮ್ ಫೇವರೇಟ್ ಐಟಮ್ಸ್. ಹಾಗಾದ್ರೆ ಐಟಮ್ ಬರ್ತಾ ಉಂಟು. ಹಾಗಾದ್ರೆ ಕೇರಳ ಪರೋಟ ಮತ್ತು ಟಿಕ್ಕಾ ಬಂದಿದೆ ನೋಡಿ ಫ್ರೆಂಡ್ಸ್. ಓಕೆ ನೋಡಿ ಅಂತ ಸರ್, ಏನೆಲ್ಲ ಐಟಮ್ಸ್ ಇದೆ ಸ್ಪೆಷಲ್ ಐಟಮ್? ಸ್ಪೆಷಲ್ ಅಂದ್ರೆ ನಮ್ದು ಗ್ರಿಲ್ಲು, ಚಿಕನ್ ಟಿಕ್ಕಾ. ಹೌದು, ಇಲ್ಲಿ ಅದು ಫೇಮಸ್ ಫೇಮಸ್. ಮನೆಯಲ್ಲ ಹೇಗಿದೆ ಕಸ್ಟಮರ್ ರಿವ್ಯೂ ಮತ್ತೆ ಹೇಗೆ ಅವರ ರೆಸಿಪಿ ಕುರಿತಲ್ಲ ಏನ್ ಹೇಳ್ತಾರೆ? ಒಳ್ಳೆ ಅಭಿಪ್ರಾಯ, ಫುಲ್ ರಶ್ ಆಗಿದ್ದಲ್ಲ ಅಲ್ಲ ಫುಡ್ ಅಲ್ಲಿ ಒಂದು ಮೈ ಬುಕ್ ಪ್ಲೇಸ್ಮೆಂಟ್. ತುಂಬಾ ಜನ ಹೇಳಿದ್ರು ಇಲ್ಲಿ ಫುಡ್ ಅಂತ ಹೇಳಿದ್ರೆ ಅಷ್ಟೊಂದು ಲೆವೆಲ್ ಲೆವೆಲ್ ಫುಡ್. ಹಾಗಾದ್ರೆ ನಿಮ್ಮ ಈ ಪುತ್ತೂರಿನ ಕಸ್ಟಮರ್ ಕುರಿತ ಏನ್ ಹೇಳ್ತೀರಾ? ಪುತ್ತೂರು ನೀ ಸರೌಂಡೆಡ್ ಅಲ್ಲಿ ಬರುವಂತದ್ದಲ್ಲ ಈ ಸಂಜೆ ಟೈಮ್ ಯಾವ್ದಲ್ಲ ಹೊರಗಡೆ ಸುಮಾರು ಐಟಮ್ಸ್ ಇದೆ. ಏನಲ್ಲ ದೋಸೆ ಪರೋಟಾಸ್ ನೂಡಲ್ಸ್ ಬಿರಿಯಾನಿ ಟಿಕ್ಕಾ ಬಂದಿದೆ. ಒಮ್ಮೆ ಟೇಸ್ಟ್ ಹೇಳ್ತೀನಿ ನಾನು, ಫಸ್ಟ್ ಪರೋಟಾ ನೋಡೋಣ. ಓಕೆ ಇದು ಮೈನಸ್ ಕೂಡ ಉಂಟು ಫ್ರೆಂಡ್ಸ್. ಏನು ಹೇಳಿದ್ರೆ ನಾವು ಈಗ ತುಂಬಾ ಸೈಡ್ ಅಲ್ಲಿ ಪರೋಟ ತಿಂತೀವಿ, ಇದು ಸ್ವಲ್ಪ ಒಂದು ಸ್ಪೆಷಲ್ ಆಗಿ ಉಂಟು, ಸ್ಮೂತ್ ಲೇಯರ್ ಆಗಿ ಒಳ್ಳೆ ಒಂದು ವೈಬ್ ತರ ಉಂಟು. ಸಾರಿಗೆ ಮುಖ ಆಗಿ ಒಂದು ಡಿಫ್ರೆಂಟ್ ಕಾಣ್ತಾರೆ, ಸ್ಮೂತ್ ಲೇಯರ್ ಅಲ್ಲಿ ಒಂದು ಒಳ್ಳೆ ಫುಡ್ ಫ್ರೆಂಡ್ಸ್. ಹಾಗಾದ್ರೆ ಏನು ಹೇಳಿದ್ರೆ ಈಗ ಸರೌಂಡ್ ಅಲ್ಲಿ ತುಂಬಾ ಸ್ಪೇಸಸ್ ಉಂಟು ಪರೋಟ, ಅದೇ ರೆಡಿ ಎಲ್ಲ ಸಿಗ್ತದೆ. ನಿಮಗೆ ಅಂದ್ರೆ ಇಂಥಲ್ಲ ಫುಡ್ ಫುಲ್ ಹಚ್ಚಾಗಿದೆ, ಒಳ್ಳೆ ಐಟಮ್ ಫ್ರೆಂಡ್ಸ್. ಹಾಗಾದ್ರೆ ಟಿಕ್ಕ ಟೇಸ್ಟ್ ಮಾಡೋಣ. ಓಕೆ ಇಲ್ಲಿ ನೋಡ್ಬೋದು, ಜೂಮ್ ಮಾಡಿ ಫುಲ್ಲು. ನಾಳೆಲ್ಲರೂ ಕಸ್ಟಮರ್ಸ್ ಎಲ್ಲ ಇಲ್ಲಿಗೆ ಬರಲಿ, ಸಬ್ಸ್ಕ್ರೈಬರ್ಸ್ ವ್ಯೂವರ್ಸ್ ಎಲ್ಲ ಇಲ್ಲಿ ನೋಡಿ. ಓಕೆ ಪರೋಟ ಟೇಸ್ಟ್ ಮಾಡೋಣ. ಓಕೆ ಫುಲ್ ವೈಬ್ ಆಗಿ ಉಂಟು ಫ್ರೆಂಡ್ಸ್. ಇದು ಕೂಡ ಈಗ ಟಿಕ್ಕಾ ಕೂಡ ಏನಂತೇಳಿ ಸ್ಪೈಸಿ ಆಗಿದೆ ಫುಲ್ಲು, ನನಗೆ ಸ್ಪೈಸಿ ಮಸ್ತ್. ಅದಾದ್ರೆ ಕ್ಲಿಯರ್ ಆದ್ರೆ ನೀವು ನೋಡ್ಬೋದು ನೋಡಿ ಫ್ರೆಂಡ್ಸ್, ಹಚ್ಚಾಗಿ ಉಂಟು. ಮನೆಯಲ್ಲೆಲ್ಲ ನೀವು ಟ್ರೈ ಮಾಡ್ತೀರಲ್ಲ ಮನೆಯಲ್ಲಿ, ಅದೊಂದು ಟೇಸ್ಟೇ ಬೇರೆ ಆಗಿರುತ್ತೆ. ಇದೊಂದು ಟೇಸ್ಟ್ ಅಂತ ಹೇಳಿದ್ರೆ ಇದು ಶೆಫ್ನವರ ಒಂದು ಇರ್ತದೆ ಹ್ಯಾಂಗಿಂಗ್ ಪೊಸಿಷನ್ಸ್ ಇರ್ತದೆ, ಅಷ್ಟೊಂದು ಟೇಸ್ಟ್ ಆಗಿಬಿಟ್ಟು ಫುಲ್ ಆಗಿ ನೋಡೋಣ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ನೋಡಿ ಲೈನ್ ಇದೆ, ನಾನು ಇದು ಮಾಡಿ ನೋಡೋಣ. ಓಕೆ ಓಕೆ ಲೈಮ್ ಹಾಕಿದ ಸ್ವಲ್ಪ ಚೇಂಜಸ್ ಕಾಣುತ್ತೆ ನಿಮಗೆ. ವಾಟ್ ಅಮೇಜಿಂಗ್ ಫ್ರೆಂಡ್ಸ್, ಇಲ್ಲ ನೀವು ಇಲ್ಲಿ ಒಂದು ಇಲ್ಲಿ ಒಂದು ಎರಡು ಉಂಟು ಫ್ರೆಂಡ್ಸ್, ಎರಡನ್ನ ಎರಡು ಕೈ ಬೇಕಷ್ಟೇ, ಎರಡು ಐಟಮ್ ಇದೆ ಫುಲ್ ವೈಬ್. ನಾನು ಕೋಲಿ ತಿಂತಾ ಇದ್ದೀನಿ, ಅದು ತಿಂತಾ ಇಲ್ಲ, ಇದೊಂದು ಅಷ್ಟೊಂದು ಟೇಸ್ಟ್ ಆಗಿದೆ ಫ್ರೆಂಡ್ಸ್ ನೋಡಿ. ಮೈನಸ್ ಇಗೆ ಮೈನ್ ಮೈನಸ್ ಫ್ರೆಂಡ್ಸ್. ಮತ್ತೆ ಕುಡಿಲಿಕ್ಕೆ ಆರ್ಡ್ ಮಾಡುವಲ್ಲ ಶಿಯನ್ ಯಾವ್ದು ಬೇಕು ಅಂತ ಹೇಳಿ. ಮತ್ತೆ ಶಿಯನ್ ಮಾತಾಡೋದಿಲ್ಲ ಅಷ್ಟೇ, ಅವರು ಸ್ವಲ್ಪ ಲೈಟ್ ಆಗಿ ಮಾತಾಡುದು. ಆದ್ರೆ ನಾನು ಹೇಳಿದಲ್ಲ ಬೆಸ್ಟ್ ಆಲ್ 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 ನನಗೆ ಇಷ್ಟೊಂದು ಫ್ರೆಂಡ್ಸ್ ಇದ್ರೆ ಅದರಲ್ಲಿ ಮೈನ್ ಬೆಸ್ಟ್ ಫ್ರೆಂಡ್ ಸರ್. ಟೇಸ್ಟ್ ಮಾಡ್ತಾ ಇದ್ದೀನಿ ನೋಡೋಣ. ಓಕೆ ಇದು ಸ್ಲೈಡ್ಸ್ ಕೂಡ ಉಂಟು, ಇದು ಕೂಡ ಒಂದು ಜಸ್ಟ್ ಟೇಸ್ಟ್ ಮಾಡೋಣ. ಸ್ವಲ್ಪ ತಿಂದ ನಂತರ ವಿಡಿಯೋ ಮಾಡ್ತೀನಿ. ಈಗ ಪರೋಟ ಟೇಸ್ಟ್ ಮಾಡಿ ಆಯ್ತು. ಇಲ್ಲಿ ನೋಡಿ ಈ 50 ರೂಪಾಯಿ ಎಷ್ಟು ಸಣ್ಣ ರೇಂಜ್ ಇದೆ, ಇಷ್ಟು ಒಂದು ಒಳ್ಳೆ ಫುಡ್ ಅಲ್ಲಿ ಎಮ್ಮೆಯಾಗಿ ಉಂಟು. ಓಕೆ ಇದೆಲ್ಲ ಕೂಡ ನೋಡಿ ಅದಕ್ಕೆ ಯೂಸ್ ಮಾಡಿದ್ವಿ ಸ್ಪೈಸಿ ಅಲ್ವಾ, ಫುಲ್ ಇದಾಗಿರುತ್ತೆ
ನೀವು ಮಸ್ತ್ ಬರಬೇಕು ಎಲ್ಲರೂ, ಫಸ್ಟ್ ಬಂದು ಟ್ರೈ ಮಾಡಬೇಕು. ಮತ್ತೆ ಬಿಸಿ ಬಿಸಿ ಇದೆ ಫ್ರೆಂಡ್ಸ್, ಆ ನೀಟಲ್ಲಿ ಉಂಟು, ತುಂಬ ಖುಷಿ ಆಗ್ತಾ ಉಂಟು. ಹಾಗಾದ್ರೆ ಟೀ ಇಲ್ಲಿಗೆ ಟೀಗೆ ಕೂಡ ಎಷ್ಟು ಡಿಮ್ಯಾಂಡ್ ಇದೆ, ಎಲ್ಲರೂ ಬಂದು ಇಲ್ಲಿ ಟೀ ಟೇಸ್ಟ್ ಮಾಡ್ತಾರೆ, ಅಷ್ಟು ಕೂಡ ಡಿಮ್ಯಾಂಡ್ ಇದೆ. ಟಿಕ್ಕ ತೋರಿಸಿದೆ, ಮತ್ತೆ ಏನಾದ್ರೂ ಐಟಮ್ಸ್ ಇದ್ರೆ ನೋಡೋಣ, ಟ್ರೈ ಮಾಡಿಬಿಡೋಣ. ಓಕೆ ಫ್ರೆಂಡ್ಸ್, ಫ್ರೆಂಡ್ಸ್ ಇಲ್ಲಿ ನೋಡಿ, ಇದು ಎರಡು ಪೀಸ್ ಇದೆ, ಇದನ್ನೇ ಮಾಡಬೇಕು. ಈಗ ಮಾಡಬೇಕು ಹಾಗೆ ಎರಡು ಪೀಸ್ ಆಗುತ್ತೆ. ಓಕೆ ಅಮೇಝಿಂಗ್ ಆಗಿತ್ತು ಫ್ರೆಂಡ್ಸ್. ಟೀ ಕೂಡ ಬಂತು ಇಲ್ಲಿ, ಟೀಗೆ ಕೂಡ ತುಂಬಾ ವ್ಯಾಲ್ಯೂಯಬಲ್ ಉಂಟು. ಏನಂದ್ರೆ ಎಲ್ಲರೂ ಎಲ್ಲಿಂದೆಲ್ಲ ಬಂದು ಟೀ ಟೇಸ್ಟ್ ಮಾಡ್ತಾರೆ. ಟೀ ಟಿಕ್ಕ ನಿಮ್ಗೇನಂದ್ರೆ ಈ ಸ್ಟೂಡೆಂಟಿಗೆಲ್ಲ ಸಣ್ಣ ರೇಂಜಿಗೆ, ಏನಂದ್ರೆ ಈ 50 ರೂಪಾಯಿಗೆಲ್ಲ ಕೂಡ ಈ ಸಣ್ಣ ರೇಟಿಗೆ ಇಷ್ಟೊಂದು ಎಲ್ಲ ಫುಡ್ ಟೇಸ್ಟ್ ಏನ್ ಮಾಡ್ಬೇಕು ಈ ಏರಿಯಾದಲ್ಲಿ. ಈಗ ತುಂಬಾ ಕಾಲೇಜಸ್ ಇದೆ, ಅದೇ ರೀತಿ ತುಂಬಾ ಮಂದಿ ಜಿಮ್ಮಿಗೆ ಈಗೆಲ್ಲ ಹೋಗ್ತಾರೆ. ಜಿಮ್ಮಿಗೆ ಆದ್ರೆ ನಾನ್ ವೆಜ್ ಮೈನ್ ಅಲ್ಲ ಸರ್, ಮೈನ್ ಹಾಗಾದ್ರೆ ಬಂದು ನಿಮಗೆಲ್ಲ ಟ್ರೈ ಮಾಡಬಹುದು. ಸತ್ಯದ 70 ರೂಪೀಸ್ ಎಲ್ಲ ದೊಡ್ಡ ಅಮೌಂಟ್ ಅಲ್ಲ ಈಗ ಥಿಂಕ್ ಮಾಡುವುದಾದ್ರೆ. ಪ್ಲೇಟ್ ಕಾಣ್ತಾ ಉಂಟು, ಬಾಕಿ ಎಲ್ಲ ಖಾಲಿ ಆಯ್ತು. ಫುಲ್ ವೈಬ್ ಫುಡ್ ಫ್ರೆಂಡ್ಸ್, ಒಳ್ಳೆ ವೈಬ್ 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 ಟಿಕ್ ಆಗ್ಲಿ ಎಲ್ಲ ವೈಬ್ ಆಗಿತ್ತು ಐಟಮ್. ಹಾಗೆ ಟೀ ಬಂದಿದೆ, ನಾನು ಆಗನೇ ಇದ್ದೀನಿ ಟೀ ತಗೊಂಡ ಒಂದು ಸ್ಪೆಷಲ್ ಇದೆ ಅಂತ ಒಮ್ಮೆ ಟೇಸ್ಟ್ ಮಾಡಿ ನೋಡೋಣ ಫ್ರೆಂಡ್ಸ್. ಎಲ್ಲ ಖಾಲಿ ಆಗಿದೆ ಫುಡ್ ತಿಂದು ಖಾಲಿ ಆಗಿದೆ. ಇಲ್ಲಿ ತುಂಬಾ ಕಸ್ಟಮರ್ಸ್ ಅಲ್ಲಿ ಇದ್ದಾರೆ, ಬದ್ದವರಲ್ಲಿದ್ದಾರೆ, ಅವ್ರ ಹತ್ರ ಜಸ್ಟ್ ರಿವ್ಯೂ ಎಲ್ಲ ಕೇಳಿ ನೋಡೋಣ. ಓಕೆ, ಇದು ಕೂಡ ವೈಬ್ ಆಗಿತ್ತು ಟೀ ಕೂಡ. ಟೀದು ರಿವ್ಯೂ ನಾ ಫಸ್ಟ್ ಹೇಳಿದ್ರೆ ರಿವ್ಯೂ ಹೇಳ್ತೀನಿ. ನಾವು ಈಗ ಮಡಿಕೇರಿಗೆಲ್ಲ ಹೋಗ್ತೀವಿ, ರೋಡ್ ಸೈಡ್ ಎಲ್ಲ, ಸ್ಟ್ರೀಟ್ ಸೈಡ್ ಎಲ್ಲ ಅಂತ ಹೇಳಿ ರೋಡ್ ಸೈಡ್ ಹಾಗೆಂತಲ್ಲ. ಈಗ ಸೈಡ್ ಅಲ್ಲಿ ಹೋಗುವಾಗ ಶಾಪ್ಸ್ ಎಲ್ಲ ಸಿಗ್ತದೆ, ಅಲ್ಲಿ ಕೂಡ ನಾವು ಟೀ ಎಲ್ಲ ಟೇಸ್ಟ್ ಮಾಡ್ತೀವಿ. ಹಾಗೆ ಒಂದು ವೈಬ್ ಸಿಗ್ತಾ ಉಂಟು. ಈ ಈವ್ನಿಂಗ್ ಬಂದಾಗ ಈಗ ನಮ್ಮ ಟೈಮ್ 4 to 5 o'clock ಆಯ್ತು. ಈ ಟೈಮಿಗೆಲ್ಲ ಬಂದ್ರೆ ಒಳ್ಳೆ ಫುಡ್ ಒಳ್ಳೆ ಸೆಟ್ಟಲ್ ಅಂತ ಹೇಳ್ಬೋದು. ಫುಲ್ ಆಗಿ ಟೇಸ್ಟ್ ಮಾಡಿ ನೋಡೋಣ, ಮತ್ತೆ ಅಲ್ಲಿ ಮಾತಾಡಿ. ಓಕೆ, ಹಾಗಾದ್ರೆ ಫುಡ್ ಎಲ್ಲ ತಿಂದಾಯ್ತು, ನಾವೀಗ ಹೋಗ್ತಾ ಇದ್ವಿ. ಈಗ ನಾವೀಗ ಪುತ್ತೂರು ರೀಚ್ ಆಗಿದ್ವಿ. ಒಳ್ಳೆ ಫುಡ್, ಒಳ್ಳೆ ಕಂಟೆಂಟ್, ಸಣ್ಣ ರೇಂಜ್, ಒಳ್ಳೆ ಫುಡ್, ಬೆಸ್ಟ್ ಫುಡ್. ಹಾಗಾದ್ರೆ ಅಣ್ಣ ಅಂದ್ರೆ ರಿಕ್ಷಾದಲ್ಲಿ ಹೋಗ್ತಾ ಇದ್ವಿ, ಈಗ ನೋಡ್ಬೋದು ಫ್ರೆಂಡ್ಸ್. ಒಳ್ಳೆ ಫುಡ್, ಒಳ್ಳೆ ಟೇಸ್ಟ್ ಆಯ್ತಾ. ಹಾಗೆ ರಿವ್ಯೂ ಏನು ಇಲ್ಲಿಕ್ಕಿಲ್ಲ, ನಾವು ಎಂಡ್ ಅಪ್ ಮಾಡ್ತಾ. ಇವತ್ತಿದ್ದು ವೀಡಿಯೋ ಇಷ್ಟ ಆದರೆ ಏನು ಮಾಡ್ಬೇಕು, ಲೈಕ್ ಮಾಡ್ಬೇಕು, ಮತ್ತೆಲ್ಲರಿಗೆ ಶೇರ್ ಮಾಡ್ಬೇಕು. ಕೀಪ್ ಸಪೋರ್ಟ್ ಫ್ರೆಂಡ್ಸ್.